ಬಾಳು ಬೆಳಗುಂದಿ ಜಿ ಟಿವಿ ಸರಿಗಮಪ. ಎಷ್ಟು ಜನ ನೋಡ್ತೀರಿ? ನನಗೆ ಗೊತ್ತು ಸಾಕಷ್ಟು ಜನ ಫ್ಯಾನ್ಸ್ ಇದ್ದೀರಿ ಅಂತ. ಇನ್ನು ಹೆಚ್ಚೊತ್ತು ಕಾಯಿಸೋದಿಲ್ಲ ನಿಮ್ ಎಲ್ಲರನ್ನ. ಜೋರಾದ ಚಪ್ಪಾಳಿಯೊಂದಿಗೆ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ ನಮ್ ಎಲ್ಲರ ಪ್ರೀತಿಯ ಬಾಳು ಬೆಳಗುಂದಿ ಅವರನ್ನ. ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದರಿ? ವಾವ್ ಭಾಳ ಖುಷಿ ಆಗತೈತಿ ಇವತ್ತು ಇಲ್ಲಿ ಹಂಪಿ ಉತ್ಸವಕ್ಕೆ ಬಂದ. ಎಲ್ಲರೂ ಆರಾಮದರಿ? ಥ್ಯಾಂಕ್ ಯು. ನಮ್ಮನ್ನಿಲ್ಲಿ ಕರೆಸಿಕೊಂಡಂತ ಎಲ್ಲ ನನ್ನ ಈ ವೇದಿಕೆಯ ಗಣ್ಯರಿಗೆ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ರೆಡಿ? ಚಾಲು ಮಾಡೋಣ್ರ ನಮ್ಮ ಹಾಡುಗಳ. ರೆಡಿ? ಟ್ರ್ಯಾಕ್ ಪ್ಲೇ. ಹಲೋ ಈ ಮೈಕ್ ಸೌಂಡ್ ಸ್ವಲ್ಪ ಜಾಸ್ತಿ ಕೊಡಿ. ಮೈಕ್ ಸೌಂಡ್. ಹಲೋ ಇನ್ನೊಂದು ಸ್ವಲ್ಪ ಜಾಸ್ತಿ ಕೊಡಿ. ಮೈಕ್ ಸೌಂಡ್. ಹಲೋ ಓಕೆ. ಹಲೋ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಒಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿನ ನಾ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿನ ನಾ ದೂರ. ಕನಸಿನ್ಯಾಗ ಕರೆದಂಗಕ್ಕತೆ ಈ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹಲೋ ಕೊಡತಿದ ಕಾಲಿಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಬಲಿಯಾಗ, ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. 10 ತುತ್ತು ಮಂದಿ 10 ತುತ್ತು ಮಾಡಿರು 10 ಗೊಂಡಿ ಹಾಕ ತೆಲಿಗಿ, ಸುಳ್ಳೊಂದ ತೊಟ್ಟೊಂದ ಹೇಳು ಮಂದಿ ಬಾಯಿಗೆ ಹಾಕಕತ್ತೇನ ಹೊಲಿಗಿ. ಸಿಗರೇಟು ತೇತೀನಿ ಬೇರೇನು ಕೊಡ್ತೀನಿ ಅದು ನಿಂದು ಗೊತ್ತೈತಿ, ರೊಕ್ಕಿನವನಲ್ಲ ಸತ್ಯವನಲ್ಲ ಬಡತನ ಬಾಳತಿ. ಮನಿ ದೇವರನ್ನು ಮಾಡಿ ಮನತಿಂತ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾ ಕಳಸಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾಧಿ ಮನಗಂಡ ಹುರುಪೀದೆ, ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತ್ತರ ಪೀಲೆ. ಒಲ್ಲಾಗಿ ಬರಾನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರತೀಲೆ, ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋದಗದಿ ಕುರುಪೀಲೆ.
ನೀನು ಸಂತಸ ಸರಿಯಾದ ನಿಂತಾರ ನನಗೆಲ್ಲ ಬಾಯಿ ಹೊತ್ತಿನ ದಗದ ತುಂಬ ಬಿಟ್ಟನ ತಿಳಿದ ಹುಟ್ಟಿದ ಮಾಡತಿ ಸಂಸಾರ ಥ್ಯಾಂಕ್ ಯು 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 ಸೊ ಮಚ್ ಥ್ಯಾಂಕ್ ಯು. ಹಲೋ ಚೆಕ್. ಧನ್ಯವಾದಗಳು ಬಾಳ ಬೆಳಗುಂದಿ ಅವರಿಗೆ. ನಿಜಕ್ಕೂ ಬೆಳಕನ್ನ ಚೆಲ್ಲಿದಿರಾ ನಿಮ್ಮ ಅದ್ಭುತವಾದಂತ ಹಾಡಿನ ಮೂಲಕ. ಧನ್ಯವಾದಗಳು. ಹೇಗನ್ನಿಸ್ತು ಹಂಪಿ? ಓಕೆ, ನೀವೆಲ್ಲರೂ ಹೇಗಿದ್ದೀರಾ ಅಂತ ನಾನು ಖಂಡಿತ ಕೇಳಲ್ಲ, ಯಾಕೆಂದ್ರೆ ಎಲ್ರು ಮಿರ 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 ಮಿಸ್ತಾ ಇದ್ದೀರಾ. ಅತ್ತ ಇತ್ತ ಎಲ್ಲರ ಚಿತ್ತ ನಮ್ಮ ಹಂಪಿ ಅತ್ತ. ಎಷ್ಟು ಅದ್ಭುತವಾದಂತಹ ವೇದಿಕೆ. ಈ ವೇದಿಕೆ ಮುಂದೆ ನೀವು ನಾವು ಇಂಥ ಒಂದು ಸಂಭ್ರಮ ಸಡಗರ ಕ್ಷಣಗಳಿಗೆ ನಾವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೇವೆ. ಇದಕ್ಕಿಂತ ಖುಷಿ ಮತ್ತೆ ಬೇರೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಹೊಡೆಯ ಜೋರಾದ ಚಪ್ಪಾಳೆ ಎಲ್ರು. ಸಾಕಾಗೋದಿಲ್ಲ ನಮ್ಮ ಕಲಾವಿದ್ರು ಹಾಡ್ತಾ ಇದ್ರೆ, ಇನ್ನೂ ಬೇಕು ಅಂತ ಅನ್ಸುತ್ತೆ. ಸೊ ಬಾಳ ಬೆಳಗುಂದಿ ಅವರಿಂದ ಮತ್ತೊಂದು ಹಾಡು ಕೇಳೋ ಆಸೆ ಎಲ್ಲರಿಗೂ ಇದೆ. ಸೊ ಮತ್ತೊಂದು ಹಾಡನ್ನ ಕೇಳೋಣ ಬಾಳ ಬೆಳಗುಂದಿ ಅವರಿಂದ. ಚೆಕ್. ನಮ್ಮ ಬಾಳು ಬೆಳಗುಂದಿ, ನಮ್ಮ ಉತ್ತರ ಕರ್ನಾಟಕದ ಹುಡುಗ. ಖಡಕ್ ರೊಟ್ಟಿ, ಖಡಕ್ ಚಾಯ್, ಖಡಕ್ ಚಪ್ಪಾಳಿನೂ ಕೊಡ್ರಲ್ಲ. ಥ್ಯಾಂಕ್ ಯು. ಈಗ ಹಾಡುವಂತ ಹಾಡು ಲಂಗ ದೌಣ್ಯಾಗ ಮಸ್ತ ಕಾಣ್ತಿಲ್ಲ ಲಾವಣ್ಯ. ಒಂದೇ ನಿಮಿಷ. ಬಾಳು, ನೀವು ಅವ್ರೊಂದ್ ಎರಡು ಮಾತಾಡ್ಬಿಡಿ ಅವ್ರ ಹತ್ರ. ಹಲೋ. ಎಲ್ಲ ಕಡೆಯಿಂದ ಕಲಾವಿದರನ್ನ ಕಣ್ ತುಂಬಿಕೊಳ್ಳಕ್ಕೆ ಬಂದಂಥ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು. ಸರಿಗಮಪ್ಪ ನೋಡಾಕತ್ತೀರಿ? ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್. ಈಗ ಬಾಳು ಬೆಳಗುಂದಿ ಲಿರಿಕ್ಸ್ ಬರೆಯೋದ್ರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ನಮ್ಮ ಹಂಪಿ ಉತ್ಸವ 2025ಕ್ಕೆ ಬಂದಿದ್ದೀರಿ, ಇಷ್ಟು ಜನ ನೋಡಿದಿರಿ. ಒಂದೆರಡು ಲೈನ್ ಲಿರಿಕ್ ನೀವೇ ಬರೆಯೋ ಹಾಗಿದ್ರೆ ಏನ್ ಬರೀತೀರಿ? ಹಂಪಿ ಉತ್ಸವದ ಅದ್ರ ಬಗ್ಗೆ ಬರಿಬೇಕಾದ್ರೆ ಯಾರಿಗೇ ಆದ್ರೂ ಒಂದಿಷ್ಟು ಟೈಮ್ ಬೇಕಾಗತ್ತೆ. ಯಾಕಂದ್ರೆ ಒಂದು ಹುಡುಗಿ ಮ್ಯಾಗ ಹಾಡ್ಬಿಡಪ್ಪ ಅಂದ್ರೆ ಸರಳವಾಗಿ ಹಾಡ್ಬೋದು. ಇದು ಇತಿಹಾಸ ಉಳ್ಳಂತ ಜಾಗ. ಇತಿಹಾಸನ ನಾವು ಹೊಗಳಬೇಕಪ್ಪ ಅಂತಂದ್ರೆ ಅದ್ರ ಬದಲು ಪೂರ್ಣವಾಗಿ ತಿಳ್ಕೊಂಡೇ ನಾವು ಮಾಡ್ತಿರ್ಬೇಕು. ಅದಕ್ಕೋಸ್ಕರ ಒಂದಿಷ್ಟು ಟೈಮ್ ಬೇಕಾಗತ್ತ. ಈಗ ನಾ ಹಾಡುಗಳನ್ನ ಹಾಡ್ತೀನಿ, ಆಮೇಲೆ ಬೇಕಾದ್ರೆ ನಾನು ಬರೆದು ಅದನ್ನ ಹಾಡ್ತೀನಿ. ಸೂಪರ್. ಥ್ಯಾಂಕ್ ಯು. ಅಂಡ್ ಎಲ್ಲರ ಬೇಡಿಕೆಯ ಮೇರೆಗೆ ಬಾಳ ಬೆಳಗುಂದಿ ಅವರು ದಯವಿಟ್ಟು ಮುಂದೆ ಹೋಗಿ ಹಾಡಬೇಕು. ಎಲ್ಲರೂ ನಿಮ್ಮ ಹತ್ರನ ಕಣ್ತುಂಬಿಕೊಳ್ಬೇಕು ಅಂತ ಕಾಯ್ತಾ ಇದ್ದಾರೆ. ದಯವಿಟ್ಟು ಮುಂದೆ ಹೋಗಿ ಹಾಡಿ ಅಲ್ಲ. ಓಕೆ. ಹಲೋ, ಆಯ್ತಾ? ಓಕೆ, ಈಗ ಸ್ಟಾರ್ಟ್ ಮಾಡೋಣ. With
ವಿಜಯನಗರ ಸಾಮ್ರಾಜ್ಯದ ಗತ ವೈಭವವನ್ನ ಸಾರುವಂತಹ ಉತ್ಸವ, ನಮ್ಮ ಹಂಪಿ ಉತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದು ಸಾಗರೋಪಾದಿಯಲ್ಲಿ ನೀವೆಲ್ಲರೂ ಸೇರಿದ್ದೀರಾ ಅಂತ ಹೇಳಿದ್ರೆ ನಿಜಕ್ಕೂ ಎಲ್ಲಾ ಕಡೆ ಇವತ್ತು ಹಂಪಿ ಉತ್ಸವದೇ ಸುದ್ದಿ ಆಗತ್ತೆ. ನಾವೆಲ್ಲರೂ ಈ ಖುಷಿಗೆ ಭಾಜನರಾಗ್ತಾ ಇದೀವಿ ಅಂತ ಹೇಳಿದ್ಮೇಲೆ ನೀವು ಸೈಲೆಂಟ್ ಆಗಿ ನಿಶಬ್ದವಾಗಿ ಕೂತ್ರೆ ಖಂಡಿತ ಚೆನ್ನಾಗಿರಲ್ಲ. ಯಾರಪ್ಪ ಅಲ್ಲಿ ಮಾಡ್ರಪ್ಪ ಸಿಕ್ಕಾಪಟ್ಟೆ ಸೌಂಡು. ರೆಡಿ ರೆಡಿ ಟ್ರ್ಯಾಕ್
ಮಾಡಿದ್ರೆ ಪುಣ್ಯ ಬರುತ್ತಂತೆ ನೋಡ್ರಪ್ಪ. ಎಲ್ಲಿದ್ದೀರಾ ಲಾವಣ್ಯ, ಎಲ್ಲಿದ್ದೀರಾ? ಓಕೆ, ಈಗ ಎಲ್ಲರಿಗೂ ಒಂದು ನಿಬಂಧನೆ, ಬರೀ ನಾವು ಮಾತ್ರ ಡ್ಯಾನ್ಸ್ ಮಾಡೋದಲ್ಲ, ನೀವೆಲ್ರು ಕೂಡ ಕೂತಲ್ಲಿಯೇ ಡ್ಯಾನ್ಸ್ ಮಾಡ್ಬೇಕು. ನಮ್ಮ ಹಬ್ಬ ಸಂಭ್ರಮ ಅಂತ ಹೇಳಿದ್ರೆ ಸುಮ್ನೆ ಕೂತ್ರೆ ಚೆನ್ನಾಗಿರತ್ತಾ ಸರ್? ಚೆನ್ನಾಗಿರಲ್ಲ ಅಲ್ಲ? ಎಲ್ಲರೂ ಕೂಡ ಸೇರಿ ಒಟ್ಟಿಗೆ ನೃತ್ಯವನ್ನ ಮಾಡೋಣ, ನಮ್ಮ ಸಂಭ್ರಮ ಸರ್. ಈಗ ಎಲ್ರು ಕುಣಿಯುವಂತ ಹಾಡನ್ನ ಹಾಡ್ತಾರೆ ಬಾಳು ಬೆಳಗುಂದಿ ಅವರು. ಎಲ್ಲರೂ ಸಿದ್ಧರಿದ್ದೀರಾ? ಒಂದ್ ರೀತಿ ನೃತ್ಯಾಭಿಷೇಕವನ್ನ ಮಾಡೋಣ ನಮ್ಮ ತಾಯಿ ಭಾರತಾಂಬೆಗೆ. ಏನಂತೀರಾ? ಕೂತಲ್ಲೇ ಹಾಗೆ ಸ್ಟೆಪ್ ಹಾಕಿ ನೋಡೋಣ. ರೆಡಿ? ಇವಾಗ ಹಾಡುವಂತ ಸಾಂಗು ಕುಣಿತಾಳು. ರೆಡಿ?
ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸಾಕಾಗ್. ಥ್ಯಾಂಕ್ ಯು ವಾ ವಾ. ಥ್ಯಾಂಕ್ ಯು. ಬರ್ಲಿ ಸಾಕು. ಜೋರಾದ ಚಪ್ಪಾಳೆ. ನಮ್ಮ ಬಾಳು ಬೆಳಗುಂದಿಗೆ ಬರ್ಲಿಯಪ್ಪ, ಜೋರಾದ ಚಪ್ಪಾಳೆ. ನಿಜವಾಗ್ಲೂ ಕುಣ್ಸಿದ್ರಿ, ನಿಜವಾಗ್ಲೂ ಜಿಗ್ಸಿದ್ರಿ, ನಿಜವಾಗ್ಲೂ ಎಲ್ಲರ ಕೈಲೂ ಹಾಡ್ಸಿದ್ರಿ. ಬರ್ಲಿ ಜೋರ್ ಚಪ್ಪಾಳೆ. ನಿಜವಾಗ್ಲೂ ಖುಷಿ ಆಯ್ತು ನೋಡಿ. ಈ ಕಲಾವಿದರಿಗೂ ಕಲಾ ರಸಿಕರಿಗೂ ಇರುವಂತ ಸಂಬಂಧ ಏನು ಅಂತ ಹೇಳಿದ್ರೆ ಮಳೆ ಮತ್ತು ಧರೆ ಇದ್ದಂಗೆ. ಹಾ. ಮಳೆ ಬಂದಾಗ ಧರೆ ಎಷ್ಟು ಹಸಿರಿನಿಂದ ಕಂಗೊಳಿಸುತ್ತೆ, ಹಾಗೆ ನೀವು ಕಲಾವಿದ್ರು ಬಂದಾಗ ಚಪ್ಪಾಳೆ ಹೊಡಿತಾ ಇದ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತಪ್ಪ. ಹೊಡಿರಪ್ಪ ಚಪ್ಪಾಳೆ. ಓಕೆ, ಈಗ ನಮ್ಮ ಬಾಳು ಬೆಳಗುಂದಿನ ಎಲ್ಲರೂ ಟಿವಿನಲ್ಲಿ ನೋಡಿದ್ರೆ ಇಲ್ಲ ಇವರು ನಮ್ಮ ಹಂಪಿ ಉತ್ಸವಕ್ಕೆ ಬರಲೇಬೇಕು ಅಂತ ಹೇಳಿದ್ದು ನಮ್ಮ DC ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇವ್ರಿಗೆ ಒಂದು ಮೊಮೆಂಟೋವನ್ನ ಕೊಟ್ಟು ನೀವು ಪ್ರೋತ್ಸಾಹ ಕೊಡಬೇಕು. ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದೀರಿ, ಇನ್ ಮುಂದೆ ಒಳ್ಳೇದಾಗ್ಲಿ ಅಂತ ಹಾರಿಸ್ಬೇಕು ಅಂತ ಹೇಳ್ತಾ ಜೋರಾದ ಚಪ್ಪಾಳೆಗಳೊಂದಿಗೆ ನಮ್ಮ ಜಿಲ್ಲಾಧಿಕಾರಿಗಳನ್ನ ನಮ್ಮ ದಿವಾಕರ್ ಸರ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ. ಹಾಗೆ ಒಂದೆರಡು ಎಲ್ಲರಿಗೂ ಮಾತು. ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಎಲ್ಲೋ ಕುರಿ ಕಾಯ್ಕೊಂತಿದ್ದಂತ ಹುಡುಗನ್ನ ಜಾನಪದ ಲೋಕಕ್ಕೆ ಕರ್ಕೊಂಬಂದು ಸಪೋರ್ಟ್ ಮಾಡಿ ಅಲ್ಲಿಂದ ಟಿವಿ ಕಳಿಸಿ ಅಲ್ಲಿಗೂ ಕೂಡ ಸಪೋರ್ಟ್ ಮಾಡಕತ್ತೀರಿ. ಬಾಳು ಬೆಳಗುಂದಿ ಅನ್ನೋ ಹೆಸರು ಎಲ್ಲಿ ಮಠ ಇರ್ತೈತಿ ಅಲ್ಲಿ ಮಠ ನಿಮ್ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು ಸೋ ಮಚ್. ಬರ್ಲಿ ಜೋರಾದ ಚಪ್ಪಾಳೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ಈಗ ನಾವೆಲ್ಲರೂ ಕಾತುರದಿಂದ Thank you, sir. ಕಾಯ್ತಾ Thank you, ಇದ್ದಂತಹ ಕ್ಷಣ ಬಂದೇ ಬಿಟ್ಟಿದೆ. ಹೌದು. ಯಾರು ಬರ್ತಾರೆ ಇನ್ನೂನು ಬೇಕಾಗಿದೆ ಅಂತ ಅವ್ರು ಹಾಡ್ತಿದ್ರು ಹೌದು. ಆಕ್ಚುಲಿ. ಅಷ್ಟೇ ಅಲ್ಲ ಐಶು, ಹಾ ಮನ್ಸಿಂದ ಯಾರು